ಹೆಲೋ ಎವ್ರಿವಾನ್, ವೆಲ್ಕಮ್ ಬ್ಯಾಕ್ ಟು ವುಮೆನ್ಸ್ ವರ್ಲ್ಡ್. ಇವತ್ತಿನ ನಮ್ಮ ವಿಡಿಯೋಲಿ ಒಬ್ಬರು ಸ್ಪೆಷಲ್ ಪರ್ಸನ್ನ ನಿಮ್ಮೆಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿಸ್ಕೊಡೋಕೆ ಇಷ್ಟಪಡ್ತೀನಿ. ಸೊ ಅವರು ನಮಗೋಸ್ಕರ ಒಂದು ಸ್ಪೆಷಲ್ ಆದ ಚಾಟ್ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಅವ್ರು ಯಾರು, ಏನ್ ಮಾಡ್ತಿದ್ದಾರೆ, ಹೇಗೆ ಮಾಡ್ತಿದ್ದಾರೆ ಅನ್ನೋದು ನೋಡೋಣ. ವಿಡಿಯೋ ಕೊನೆವರೆಗೂ ನೋಡಿ, ಹಾಗೂ ಕೊನೆವರೆಗೂ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತ ಹೇಳಿ ತಿಳಿಸಿ. ಸೊ ಕಮ್ ಲೆಟ್ಸ್ ಗೆಟ್ ಇಟ್ ಟು ದ ವಿಡಿಯೋ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲತಾ ವಿಮಾನೆ ಅಂತ. ನಾನು ಇವತ್ತು ರಗಡಾ ಪ್ಯಾಟೀಸ್ ಮಾಡ್ತಾ ಇದ್ದೀನಿ. ಮಾಡಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಚಾಟ್ ಮಸಾಲ ಪುಡಿ, ಕಸೂರಿ ಮೇಥಿ, ಜೀರಾ ಪೌಡರ್, ಡ್ರೈ ಮ್ಯಾಂಗೋ ಪೌಡರ್, ಗರಂ ಮಸಾಲ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಉಪ್ಪು, ನೆನೆಸಿರೋ ಅವಲಕ್ಕಿ, ಬೇಯಿಸಿರೋ ಆಲೂಗಡ್ಡೆ, ನೆನೆಸಿ ಬೇಯಿಸಿರೋದು ಬಟಾಣಿ, ಅರಿಶಿನ, ಕಿಚನ್ ಕಿಂಗ್ ಮಸಾಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. 2 ರಿಂದ 3 ಬೇಯಿಸಿರೋಂಥ ಆಲೂಗಡ್ಡೆ ಹಾಕ್ತಾ ಇದ್ದೀನಿ. ನೆನೆಸಿದಂಥ ಅವಲಕ್ಕಿ ಪೇಸ್ಟ್ ಮಾಡಿರೋದು ಹಾಕ್ತಾ ಇದ್ದೀನಿ. ಒಂದು ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕಸೂರಿ ಮೆಥಿ ಸ್ವಲ್ಪ, ಧನಿಯಾ ಪುಡಿ 1 ಸ್ಪೂನು, ಪುದೀನ ಸೊಪ್ಪು ಸ್ವಲ್ಪ, ಚಿಲ್ಲಿ ಪೌಡರ್ 1 ಸ್ಪೂನು, ಜೀರಾ ಪೌಡರ್ 1 ಸ್ಪೂನು, ಚಾಟ್ ಪೌಡರ್ 1/4 ಸ್ಪೂನು, ಡ್ರೈ ಮ್ಯಾಂಗೋ ಪೌಡರ್ 1/4 ಸ್ಪೂನು, ಕಿಚನ್ ಕಿಂಗ್ ಪೌಡರ್ 1/4 ಸ್ಪೂನು, ಎಲ್ಲ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕ್ಲೀನಾಗಿ ಹೊಂದ್ಕೊಳ್ಳೋ ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಹಾಕಿ ಇನ್ನೊಂದ್ಸತಿ ಕಲಿಸಿ. ಸೊ ಆಗಲೇ ಕಲಸಿದಂಥ ಮಿಶ್ರಣವನ್ನು ಸ್ವಲ್ಪ ತಗೊಂಡು ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಉಂಡೆ ಮಾಡಿರೋದಂತ ಪ್ಯಾಟೀಸ್ ಆಕಾರ ಇಲ್ಲ ಕಟ್ಲೆಟ್ ಆಕಾರದಲ್ಲಿ ಮಾಡಿಟ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಅದ್ರ ಪ್ರಕಾರ ಅಷ್ಟು ಸೈಜ್ನ ಮಾಡ್ಕೋಬೋದು. ಪ್ಯಾನಲ್ಲಿ ಒಂಚೂರು ಘೀ ಹಾಕ್ಬಿಟ್ಟು ಅದು ಕಾದ ನಂತರ ಸ್ಪ್ರೆಡ್ ಮಾಡ್ಕೊಳ್ಳಿ ಒಂಚೂರು. ಕಾದ ನಂತರ ಸೊ ಮಾಡಿರೋ ಅಂಥ ಪ್ಯಾಟೀಸು ಶಾಲೋ ಫ್ರೈ ಮಾಡ್ಕೊಳ್ಳೋಣ.
ಗೋಲ್ಡನ್ ಕಲರ್ ಬರೋವರೆಗೂ ಶಾಲೋ ಫ್ರೈ ಮಾಡಬೇಕು. ಮಾಡಿಟ್ಟಿರೋಂಥ ಪ್ಯಾಟೀಸ್ಗೆ ಇವಾಗ ರಗ್ಡ ಮಾಡ್ಕೊಳ್ಳೋಣ. ಸೊ ಬೇಕಾಗಿರೋಂಥ ಐಟಮು ಆಯಿಲ್ ಹಾಕ್ಕೊಳ್ಳೋಣ. ಫಸ್ಟು 2 ಸ್ಪೂನ್ಸು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕಿದ ನಂತರ ಚಿಟಿಕೆ ಅಷ್ಟು ಹಿಂಗು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1/2 ಸ್ಪೂನ್ ಹಾಕಿ, ಧನಿಯಾ ಪುಡಿ ಒಂಚೂರು, ಚಿಲ್ಲಿ ಪೌಡರ್ ಒಂಚೂರು, ಚಿಟಿಕೆ ಅಷ್ಟು ಅರಿಶಿನ, ಬೇಯಿಸಿರೋ ಅಂತ ಬಟಾಣಿ, ಸ್ವಲ್ಪ ನೀರು ಹಾಕೋಣ. ಬೇಯಿಸಿ ಇಟ್ಟಿರೋಂಥ ಬಟಾಣಿ ನೀರು ಒಂಚೂರು ಅದಕ್ಕೆ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಸರ್ವ್ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ಪ್ಯಾಟೀಸ್ ಇಟ್ಕೊಳ್ಳೋಣ. ನಂತರ ಗ್ರೀನ್ ಚಟ್ನಿ ಮಾಡ್ಕೊಳ್ಳೋಣ. ಸೊ ಈಗ ಗ್ರೀನ್ ಚಟ್ನಿ ಹಾಕೊಳ್ಳೋಣ. ಅದ್ರ ಮೇಲೆ ನೆಕ್ಸ್ಟ್ ಸ್ವೀಟ್ ಚಟ್ನಿ, ನೆಕ್ಸ್ಟ್ ಅದ್ರ ಮೇಲೆ ಸ್ವಲ್ಪ ಚಾಟ್ ಪೌಡ್ರು, ಸ್ವಲ್ಪ ಆನಿಯನ್ಸು, ಸ್ವಲ್ಪ ಸೇವ್ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಚಿಲ್ಲೀಸು, ದಾಳಿಂಬೆ, ಸೊ ಮಾಡಿರೋಂಥ ರಗಡ ಸೈಡ್ಗೆ ಹಾಕೊಳ್ಳೋಣ. ಅದ್ರ ಮೇಲೆ ಶುಂಠಿ